ಹಲೋ ಗಾಯ್ಸ್, ವೆಲ್ಕಮ್ ಟು ಲೋಕಿ ಪೆಟ್ ಇನ್ ಕನ್ನಡಗೆ ಸುಸ್ವಾಗತ. ನೀವು ನೋಡ್ತಿರ್ತೀರ, ಇವಾಗನೇ ಮೊದಲ ಚಾನಲ್ ಕ್ರಿಯೇಟ್ ಮಾಡಿರೋದು, ಇದನ್ನೇ ಮೊದಲ ವಿಡಿಯೋ. ನೀವು ನೋಡ್ತಿರೋ ಟೈಟಲಲ್ಲಿ ಲ್ಯಾಬು ಹೆವಿ ಸೈಜ್ ಪಪ್ಪಿ ಬೇಕು ಅಂತ ಬೇಕಂದರೆ ಈ ಲ್ಯಾಬು ಬೇಕಾದ್ರೆ ತಗೋಬೋದು. ಹೆವಿ ಬೋನಿಂದಿದು ನೋಡ್ತಿದ್ದೀರಾ ನೀವು, ಫುಲ್ಲು ಬಾಡಿ ಎಲ್ಲ ನೋಡಿ, ಕೂಡ ಕಾಲು ಎಲ್ಲ ನೋಡ್ತಿದ್ದೀರಲ್ಲ, ಫುಲ್ ಚೆನ್ನಾಗಿದೆ, ಹೆವಿ ಬೋನು. ಇವರ ಪ್ಲೇಸು ಬಂದು ಚಿತ್ರದುರ್ಗ. ಪ್ರೈಸು ಬಂದು 9,000 ಹೇಳ್ತಿದ್ದಾರೆ. ಟ್ರಾನ್ಸ್ಪೋರ್ಟೇಷನ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಮ್ಯಾಗ್ನೆಶಿಯಲ್ ಮಾಡಿ ನೋಡಿ ಹಾಕ್ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ನಮ್ಮ ಚಾನಲಿಂದ ಹೋದರೆ ಪ್ಲೀಸ್ ಕಾಂಟ್ಯಾಕ್ಟ್ ಮಾಡಿ. ಅವ್ರ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೋಡ್ಬೋದು. ಚೆನ್ನಾಗಿದೆ. ಪ್ರೈಸ್ ಬಂದು ಒಂದು 9,000 ಹೇಳ್ತಿದ್ದಾರೆ. ನೋಡು, ನಮ್ಮ ಚಾನಲಿಂದ ಹೋದರೆ 8,500 ಹಂಗೆ ಮಾಡಿಕೊಡ್ತಾರೆ. ನೋಡಿರಿ ಫ್ರೆಂಡ್ಸ್, ಹೋಗ್ರಿ, ಚೆನ್ನಾಗಿದೆ. ಅವ್ರ ಫೋನ್ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೋಡಿ ತಗೊಳ್ರಿ ಹೋಗಿ.